ಬೆಳಗ್ಗೆ 6 ಗಂಟೆ ಹಂಗೆ ಬದ್ರಿನಾಥ ಕಡೆಗೆ ಹೊರಡ್ತೀವಿ. ನಮಗೆ ಸೀತಾಪುರ ಅನ್ನೋ ಜಾಗದಿಂದ ಬಸ್ ಹತ್ತಬೇಕಾಗಿತ್ತು. ಸೋನ್ಪ್ರಯಾಗಿಂದ ಸೀತಾಪುರ ಸುಮಾರು 1 ಕಿಲೋಮೀಟರ್ ಆಗುತ್ತೆ. ನಾವು ಬೆಳಗ್ಗೆ ಬೇಗ ಎದ್ದು ಸೀತಾಪುರಕ್ಕೆ ನಡೆದುಕೊಂಡೆ ಹೋಗಿ ಬಸ್ ಹತ್ತಿದ್ದೆವು. ನಾವು ಬದ್ರಿನಾಥ ಕಡೆಗೆ ಹೋಗಬೇಕೆಂದರೆ ನಾವು ಜೋಶಿಮಠ ಮೂಲಕ ಹೋಗಬೇಕು. ನೀವು ಉತ್ತರಾಖಂಡದಲ್ಲಿ ಬಸ್ಸಲ್ಲಿ ಪ್ರಯಾಣ ಮಾಡೋದಾದರೆ ನಿಮಗೆ ತುಂಬ ಸಮಯವಾಗುತ್ತದೆ. ಕಾರಣವೇನೆಂದರೆ ರಸ್ತೆ ತುಂಬ ಕಿರಿದಾಗಿರುತ್ತೆ ಮತ್ತು ಬೆಟ್ಟ ಗುಡ್ಡಗಳನ್ನು ಹತ್ತಿ ಇಳಿಯಬೇಕು. ನಾವು ಸುಮಾರು 11 ಅವರ್ ಆದಮೇಲೆ ನಾವು ಬದ್ರಿನಾಥ ತಲುಪ್ತೀವಿ. ಅಲ್ಲಿ GMVN ಅನ್ನೋ ಜಾಗದಲ್ಲಿ ನಾವು ಡಾರ್ಮೆಟ್ರಿ ಬುಕ್ ಮಾಡಿದ್ವಿ. ಸೊ ಅಲ್ಲೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ನಾವು ಸುತ್ತಮುತ್ತ ಸುತ್ತಾಡೋಣ ಅಂತ ಹೇಳ್ಬಿಟ್ಟು ಆಚೆ ಬರ್ತೀವಿ. ಕೊನೆಗೆ ನಾವು ದೇವಸ್ಥಾನ ಹತ್ರ ಹೋಗೋ ಅಷ್ಟರಲ್ಲಿ 9 ಗಂಟೆ ಮೇಲಾಗಿತ್ತು. ಸೊ ಅವಾಗ ದೇವಸ್ಥಾನ ಕ್ಲೋಸ್ ಆಗಿತ್ತು. ರಾತ್ರಿ ಹೊತ್ತಲ್ಲಿ ಆ ದೇವಸ್ಥಾನ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಏನಕ್ಕೆ ಅಂದರೆ ಲೈಟ್ ಮೂಲಕ ದೇವಸ್ಥಾನ ಒಂಥರ ಕಂಗೊಳಿಸ್ತಿತ್ತು. ಮತ್ತೆ ಮರುದಿನ ಬೇಗ ಇದ್ದು ನಾವು ಆಚೆ ಒಂದು ಸ್ವಲ್ಪ ನೋಡೋಣ ಅಂತ ಹೇಳ್ಬಿಟ್ಟು ರೂಮಿಂದ ಆಚೆ ಹೋದಾಗ ಆ ಹಿಮ ಬಿದ್ದಿದ್ದ ಬೆಟ್ಟದ ಮೇಲೆ ಸೂರ್ಯನ ಕಿರಣಗಳು ಬೀಳೋದು ನಮ್ಮ ಕಣ್ಣಿಗೆ ಕಾಣುತ್ತೆ. ಬಾಬಾಬಾ ಏನು ಚಂದ ಅಂತೀರ ನೀವು, ಅದೊಂದ್ಸಲ ಲೈಫಲ್ಲಿ ನೋಡಿದರೆ ಸಾಕು ಅಂತ ಅನ್ಸುತ್ತೆ. ಅಷ್ಟು ಸಕಲ ಕಾಣ್ತಿತ್ತು. ಬದ್ರಿನಾಥ್ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಬದ್ರಿನಾಥ ದೇವಸ್ಥಾನ. ಸೊ ನೀವಿಲ್ಲಿ ಚಾರ್ಧಾಮ್ ಯಾತ್ರೆ ಮಾಡಬೇಕಂದ್ರೆ ಕಂಪಲ್ಸರಿ ರಿಜಿಸ್ಟ್ರೇಷನ್ ಮಾಡಲೇಬೇಕು. ರಿಜಿಸ್ಟ್ರೇಷನ್ ಮಾಡಿದ್ಮೇಲೆ ನೀವು ಯಾವ್ಯಾವ ಯಾತ್ರೆಗೆ ಹೋಗ್ತಿರೋ ಲೈಕ್ ಕೇದಾರ್ನಾಥ್ಗೆ ಬದ್ರಿನಾಥ್ ಎಲ್ಲೇ ಹೋದರೂ ಈ ಥರ ಟೋಕನ್ ಕೊಡ್ತಾರೆ. ಈ ಥರ ಟೋಕನ್ ಇದ್ರೇ ನಿಮಗೆ ಒಳಗೆ ಎಂಟ್ರಿ ಕೊಡ್ತಾರೆ, ಇಲ್ಲ ಅಂದರೆ ಇಲ್ಲ. ಅದಾದ್ಮೇಲೆ ನಾವು ಬೇಗ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗೋ ಅಷ್ಟರಲ್ಲಿ 7 ಗಂಟೆ ಆಗಿತ್ತು. ಅದಾಗಲೇ ಆಲ್ಮೋಸ್ಟು 2-3 ಕಿಲೋಮೀಟರ್ ಕ್ಯೂ ಆಗಿತ್ತು. ಬೇರೆ ಗುರುವಾರ ನೀವೇನಾದರೂ ದೇವಸ್ಥಾನಕ್ಕೆ ಹೋಗ್ಬೇಕಂತ ಇದ್ದರೆ ಬೆಳಗ್ಗೆ ಬೇಗ ಇದು 6 ಗಂಟೆ ಮುಂಚೆನೆ ಹೋಗಿ ನಿಂತ್ಕೊಳ್ಳಿ. ಇಲ್ಲಾಂದರೆ ಏನಕ್ಕಂದರೆ ನಮ್ಮ ಥರನೇ ನಿಮಗೆ ತುಂಬ ದೊಡ್ಡ ಕ್ಯೂ ಸಿಗತ್ತೆ. ಅದಾದಮೇಲೆ ಕ್ಯೂ ಕೂಡ ತುಂಬ ನಿಧಾನವಾಗಿ ಮೂವ್ ಆಗ್ತಿತ್ತು. ನಮಗೆ ದೇವರ ದರ್ಶನ ಆಗೋ ಅಷ್ಟರಲ್ಲಿ 11:30 ಮೇಲಾಗಿತ್ತು. ದೇವ್ರ ದರ್ಶನ ಎಷ್ಟು ಚೆನ್ನಾಗಾಯಿತು ಅಂದರೆ ನಮಗೆ 2 ಸಲ ದೇವ್ರ ದರ್ಶನ ಆಯಿತು. ಸೊ ನಮಗೆ ತುಂಬ ಖುಷಿ ಆಯಿತು. ಅದಾದಮೇಲೆ ನಾವು ಭಾರತದ ಮೊದಲ ಹಳ್ಳಿ ಮಾನ ನೋಡೋದಕ್ಕೆ ನಾವು ನಡೆದುಕೊಂಡು ಹೋಗಬೇಕಾದ್ರೆ ನಮಗೆ ನಮ್ಮ ಉತ್ತರಾದಿ ಮಠ ಬೋರ್ಡ್ ಕಾಣುತ್ತೆ. ಅದನ್ನು ನೋಡಿದ್ಮೇಲೆ ನಂಗೆ ತುಂಬ ಖುಷಿ ಆಯಿತು. ಅದರಲ್ಲೂ ನಮ್ಮ ಕನ್ನಡ ಭಾಷೆಯಲ್ಲಿ ಬೋರ್ಡ್ ಇರೋದು ನೋಡಿ ಇನ್ನೂ ತುಂಬ ಸಂತೋಷ ಆಯಿತು. ಅದಾದಮೇಲೆ ನಾವು ಮಾನ ವಿಲೇಜ್ಗೆ ಅಲ್ಲಿಂದ ಜೀಪ್ ಸಿಗುತ್ತೆ. ನಾವು ಜೀಪ್ ಮೂಲಕ ನಾವು ಮಾನಗೆ ತಲುಪ್ತೇವೆ. ಹಳ್ಳಿನ ನೀವು ಪ್ರವೇಶ ಮಾಡಿದ ಮೇಲೆ ಅಕ್ಕಪಕ್ಕದ ಅಂಗಡಿಗಳು, ಸುಂದರವಾದ ಪರಿಸರಗಳು, ಸ್ವಚ್ಛವಾದ ರಸ್ತೆಗಳು, ಪ್ರೀತಿಯಿಂದ ಮಾತನಾಡಿಸೋ ಜನಗಳು, ಹಳ್ಳಿ ಒಳಗಿನ ಸುಂದರ ತಾಣಗಳು ಎಲ್ಲವೂ ನಿಮ್ಮನ್ನು ಪ್ರೀತಿಯಿಂದ ಬರಮಾಡಿಕೊಳ್ಳುತ್ತದೆ.
हेलो नाम क्या है आपका? हाँ नाम क्या? अवनी। सेकंड सकाळ आहे ಬಿಂಪುಲ್ ಸರಸ್ವತಿ ರಿವರ್ ನಡಿ ನಾವು ಹಂಗೆ ಹಳ್ಳಿ ಒಳಗೆ ನಡೆದುಕೊಂಡು ಹೋಗಬೇಕಾದ್ರೆ ನಾವು ಫಸ್ಟು ಸರಸ್ವತಿ ನದಿ ನೋಡೋದಕ್ಕೆ ಅಂತ ಹೋಗ್ತೀವಿ. ಅಲ್ಲಿನ ಜನರು ಹೇಳೋ ಪ್ರಕಾರ ಸರಸ್ವತಿ ನದಿಯ ಉಗಮ ಸ್ಥಳ ಇದು. ಇದು ನಂತರ ಅಲಕನಂದ ನದಿ ಜೊತೆ ಸೇರುತ್ತದೆ. ಆ ಸ್ಥಳದಿಂದ ಸ್ವಲ್ಪ ದೂರದಲ್ಲೇ ನಡೆದುಕೊಂಡು ಹೋದರೆ ಇನ್ನೊಂದು ದೇವಸ್ಥಾನ ಸಿಗುತ್ತೆ. ಅಲ್ಲಿ ಜನ ತುಂಬ ಕಡಿಮೆ ಹೋಗೋದ್ರಿಂದ ನಿಮಗೆ ಅಲ್ಲಿ ಪರಿಸರ ಜೊತೆ ಬಹಳ ಸಮಯ ಕಳೆಯಬಹುದು.
ತದನಂತರ ನಾವು ಅಲ್ಲಿಂದ ಭಾರತದ ಮೊಟ್ಟ ಮೊದಲ ಟೀ ಶಾಪ್ಗೆ ಹೋಗ್ತೀವಿ. ಅಲ್ಲಿ ತುಂಬಾ ಜನಸಂದಣಿ ಇತ್ತು. ಅದರ ಪಕ್ಕನೇ ನಿಮಗೆ ಪ್ರಸಿದ್ಧವಾದ ವ್ಯಾಸ ಗುಫಾ ಸಿಗುತ್ತದೆ, ಅಲ್ಲಿ ಕೂಡ ನಾವು ಹೋಗ್ತೀವಿ. ಜನರ ಮಾಹಿತಿ ಪ್ರಕಾರ ಈ ಜಾಗದಲ್ಲೇ ವ್ಯಾಸರು ಮಹಾಭಾರತವನ್ನು ರಚಿಸುತ್ತಾರೆ, ಅದು ಕೂಡ ನಮ್ಮ ಗಣೇಶ ದೇವರ ಸಹಾಯದಿಂದ ಅಂತಾನು ಹೇಳಲಾಗುತ್ತದೆ. ಅದಕ್ಕಾಗಿ ಅದ್ರ ಪಕ್ಕನೇ ಗಣೇಶ ಗುಫಾ ಅಂತ ಜಾಗ ಕೂಡ ನಿರ್ಮಿಸಿದ್ದಾರೆ. ಆ ಪರಿಸರ ನೋಡಿದ ಮೇಲೆ ನಮಗೆ ಅಲ್ಲಿಂದ ಬಿಡುವುದಕ್ಕೆ ಮನಸ್ಸೇ ಆಗ್ಲಿಲ್ಲ, ಆದ್ರೂ ನಮಗೆ ಇನ್ನೊಂದ್ಸಲ ಅಲ್ಲಿಗೆ ಹೋಗಿ ಉಳಿದುಕೊಳ್ಳುವ ಪ್ರಯತ್ನ ಮಾಡುತ್ತೇವೆ. ನಾವು ಆಮೇಲೆ ಮತ್ತೆ ಡಾರ್ಮೆಟ್ರಿಗೆ ಹೋಗಿ ರೆಸ್ಟ್ ತಗೊಂಡು ಮುಂದಿನ ದಿನ ನಾವು ಜೀಪ್ ಮಾಡ್ಕೊಂಡು ಋಷಿಕೇಶಕ್ಕೆ ತೆರಳುತ್ತೀವಿ. ಆ ಮಾರ್ಗದ ಮಧ್ಯನೇ ನಮಗೆ ಮಾತೆ ದಾರಿದೇವಿ ದೇವಸ್ಥಾನ ಕಾಣಲು ಸಿಗುತ್ತದೆ. ದಾರಿದೇವಿ ದೇವಸ್ಥಾನ ನಿಮ್ಗೆಲ್ಲರಿಗೂ ತಿಳಿದೇ ಇರುತ್ತದೆ, 2013 ಫ್ಲಡ್ಸ್ ಆಗೋ ಮುಂಚೆ ದಾರಿದೇವಿ ಮಾತೆಯ ವಿಗ್ರಹವನ್ನು ಬೇರೆ ಕಡೆ ಸ್ಥಳಾಂತರ ಮಾಡ್ಬೇಕಂತ ಅನ್ಕೊಂತಾರೆ. ಅದಾದ್ಮೇಲೆ ಕೆಲವೇ ಗಂಟೆಗಳಲ್ಲಿ ಫ್ಲಡ್ಸ್ ಆಗತ್ತೆ. ಸೊ ಅದಾದ್ಮೇಲೆ ದಾರಿದೇವಿ ದೇವಸ್ಥಾನ ಮೊದಲಿತ್ತು, ಅಲ್ಲೇ ಮತ್ತೆ ದೇವರ ವಿಗ್ರಹ ಇಟ್ಟು ಪೂಜೆ ಮಾಡ್ತಾರೆ. ನಾವು ಕೂಡ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂಡಿದ್ವಿ, ಬಟ್ ಸಮಯ ಅಭಾವದಿಂದ ನಾವು ದೂರದಿಂದಲೇ ನಮಸ್ಕಾರ ಮಾಡಿದ್ದೆವು. ನಾವು ಋಷಿಕೇಶ ತಲುಪಿದ ಮೇಲೆ ಅಲ್ಲಿಂದ ರಾತ್ರಿ ನಮಗೆ ಡೆಲ್ಲಿಗೆ ಬಸ್ ಇತ್ತು. ಸೊ ಡೆಲ್ಲಿಯಲ್ಲಿ ಒಂದಿನ ಉಳಿದುಕೊಂಡು ನಾವು ಮತ್ತೆ ಬೆಂಗಳೂರಿಗೆ ಬರ್ತೀವಿ ವಾಪಸ್ಸು. ಕೊನೆಯದಾಗಿ ಏನು ಹೇಳೋದಂದರೆ, ಈ ಸಂಪೂರ್ಣ ಜರ್ನಿ ನಮ್ಮ ನೆನಪಲ್ಲಿ ನಿಜವಾಗ್ಲೂ ಉಳಿಯುವಂಥದ್ದು, ಆಮೇಲೆ ನಮ್ಮ ಮನಸ್ಸಿಗೆ ತುಂಬ ಖುಷಿ ಕೊಡ್ತು.